ರಾಜಾಜಿನಗರದ ಎಸ್ ನಿಜಲಿಂಗಪ್ಪ ಕಾಲೇಜಿನಲ್ಲಿ ಪ್ರಕೃತಿ ವಿಕೋಪ ತಡೆಗಟ್ಟುವಿಕೆ ಕುರಿತು ಒಂದು ದಿನದ ರಾಷ್ಟ್ರೀಯ ವಿಚಾರ ಸಂಕಿರಣವನ್ನು ಆಯೋಜಿಸಲಾಯಿತು. ಬೆಂಗಳೂರು ವಿಶ್ವವಿದ್ಯಾನಿಲಯದ ಭೂಗರ್ಭಶಾಸ್ತ್ರದ ವಿಭಾಗದ ಮುಖ್ಯಸ್ಥ ಪ್ರೊಫೆಸರ್ ಡಾಕ್ಟರ್ ಬಿಸಿ ಪ್ರಭಾಕರ್ ವಿಚಾರ ಸಂಕಿರಣದಲ್ಲಿ ಪ್ರಕೃತಿ ವಿಕೋಪ ತಡೆಗಟ್ಟುವುದನ್ನು ಕುರಿತು ಮಾತನಾಡಿದರು. ಅಕ್ಟೋಬರ್ 13ರಂದು ವಿಶ್ವಾದ್ಯಂತ ಪ್ರಕೃತಿ ವಿಕೋಪ ತಡೆ ದಿನಾಚರಣೆಯನ್ನು ಆಚರಿಸಲಾಗುತ್ತಿದೆ. ಅದರ ಅಂಗವಾಗಿ ವಿಚಾರ ಸಂಕಿರಣವನ್ನು ಆಯೋಜಿಸಲಾಗಿದೆ. ರಾಜ್ಯ ಹಾಗೂ ಹೊರರಾಜ್ಯದ ವಿದ್ಯಾರ್ಥಿಗಳು ಪ್ರಾಧ್ಯಾಪಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಿಚಾರ ಮಂಥನ ನಡೆಸಿದರು. Are part of an earthquake. In fact, we visited a place in Gulbarga called Chinchoti. There are several rural areas where earthquake tremors came and we were called there, we went. How preparedness can be useful, I just tell you. That Latur earthquake, 10,000 people killed because mud and mortar built houses. You know, activities in the home, in the day to flank the areas, yeah, we were knowing fully well that something disaster may strike. The melting of the mantle. And volcano was only a mystery, a mystic feeling. That thanks to the advent of man and high-tech facility that we have, now people fly over volcano. They capture photos and even daring people like this man for bringing down this great animals and also other life forms is strongly emerging. From 1962 by 22.6% increase because of the Monorova earth. They are measuring how volcanic eruption is causing danger to atmosphere. Yes, after having said this, after realizing that there are hazards and hazards and there are disasters and disasters. Hazards are man-made, hazards are natural, but disasters are for man. So how we cope with the situation? ಈ ವೇಳೆ ರಾಷ್ಟ್ರೀಯ ವಿಚಾರ ಸಂಕಿರಣದ ಸಂಘಟನಾ ಕಾರ್ಯದರ್ಶಿ ಡಾಕ್ಟರ್ ಪ್ರತಿಭಾ ವಾಹಿನಿಯೊಂದಿಗೆ ಮಾತನಾಡಿದರು. ವೈಆರ್ಸಿ ಯೂನಿಟ್, ವಿ ಹ್ಯಾವ್ ಆರ್ಗನೈಸ್ಡ್ ನ್ಯಾಷನಲ್ ಸೆಮಿನಾರ್ ಆನ್ ಕಾನ್ಕ್ಲೇವ್ ಫಾರ್ ನ್ಯಾಚುರಲ್ ಡಿಸಾಸ್ಟರ್ ಇಟ್ಸ್ ಸಸ್ಟೈನಬಲ್ ಡೆವಲಪ್ಮೆಂಟ್ ಇನ್ ವ್ಯೂ ಆಫ್ ಇಂಟರ್ನ್ಯಾಷನಲ್ ಅಕ್ಟೋಬರ್ ಇನ್ ವ್ಯೂ ಆಫ್ ಅಕ್ಟೋಬರ್ 13th ಆಸ್ ಇಂಟರ್ನ್ಯಾಷನಲ್ ಡೇ ಫಾರ್ ನ್ಯಾಚುರಲ್ ಡಿಸಾಸ್ಟರ್ ರಿಡಕ್ಷನ್. ಟುಡೇ ವಿ ಹ್ಯಾವ್ ಕಂಡಕ್ಟ್ ಇಟ್ಸ್ ಪರ್ಟಿಕ್ಯುಲರ್ ಆರ್ ಸೆಮಿನಾರ್. ವಿ ಹ್ಯಾವ್ ಗಾಟ್ ಅ ವೆರಿ ಗುಡ್ ನಂಬರ್ ಆಫ್ ಸ್ಟೂಡೆಂಟ್ಸ್ ಫ್ರಮ್ ಸೋ ಮೆನಿ ಕಾಲೇಜಸ್ ಆ್ಯಂಡ್ ಸೋ ಮೆನಿ ಸ್ಟೇಟ್ಸ್. ಈವನ್ ಆರ್ ರಿಯಲಿ ವೆರಿ ಹ್ಯಾಪಿ ಆ್ಯಂಡ್ ಪ್ರೌಡ್ ಟು ಸೇ ದಟ್ ರಿಯಲಿ ಇಸ್ ಅ ಗುಡ್ ಅಮೌಂಟ್. ರಿಯಲಿ ದಿಸ್ ಪರ್ಟಿಕ್ಯುಲರ್ ಗ್ರ್ಯಾಂಡ್ ಸಕ್ಸಸ್ ಬಿಕಾಸ್ ಅದರ್ ದನ್ ಸಬ್ಜೆಕ್ಟ್ ವಿ ಹ್ಯಾವ್ ಕಂಡಕ್ಟೆಡ್ ಹಿಯರ್ ಕಾನ್ಕ್ಲೇವ್ ಆನ್ ನ್ಯಾಚುರಲ್ ಡಿಸಾಸ್ಟರ್ ರಿಡಕ್ಷನ್. ಮೆನಿ ಸ್ಟೂಡೆಂಟ್ಸ್ ಹ್ಯಾವ್ ಕಮ್, ಮೆನಿ ಯಂಗ್ಸ್ಟರ್ಸ್, ಐ ಮಸ್ಟ್ ಸೇ ಹಿಯರ್ ಯಂಗ್ಸ್ಟರ್ಸ್, ಮೆನಿ ಯಂಗ್ಸ್ಟರ್ಸ್ ಹ್ಯಾವ್ ಕಮ್ ಹಿಯರ್ ಟು ಡಿಸ್ಕಸ್ ಅಂಡ್ ಶೇರ್ ದ ವ್ಯೂಸ್ ರಿಗಾರ್ಡಿಂಗ್ ಹೌ ಟು ರೆಡ್ಯೂಸ್ ದಿಸ್ ನ್ಯಾಚುರಲ್ ಡಿಸಾಸ್ಟರ್ ಅಂಡ್ ವಾಟ್ ಆಲ್ ದ ಪ್ರಿಕಾಷನ್ ಮೆಷರ್ಸ್ ಕ್ಯಾನ್ ಬಿ ಟೇಕನ್, ವಾಟ್ ಆಲ್ ದ ರೆಮಿಡೀಸ್ ಕ್ಯಾನ್ ಬಿ ಡನ್ ಅಂಡ್ ಹೌ ಟು ಅವೇರ್ ಪೀಪಲ್ ಅಬೌಟ್ ದಿಸ್ ಪರ್ಟಿಕ್ಯುಲರ್ ನ್ಯಾಚುರಲ್ ಡಿಸಾಸ್ಟರ್. ಇಟ್ ಹಸ್ ರಿಯಲಿ ಕಮ್ ಔಟ್ ಅಂಡ್ ಮೆನಿ ಸ್ಟೂಡೆಂಟ್ಸ್ ಯಂಗ್ಸ್ಟರ್ಸ್ ಹ್ಯಾವ್ ಜಾಯಿಂಡ್ ದೇರ್ ಹ್ಯಾಂಡ್ಸ್ ಟು discuss regarding this particular issues with the how to reduce natural disaster. I'm really happy and for organize, I'm the organizing secretary of many students have really come out with many ideas today, and today we are going to go through so many oral paper presentation. In that review paper and research paper also will be there, even poster presentation will be there, where delegates will be executing their ideas on how to reduce this natural disaster and for the sustainable development. Apart from that, many students, they have come with new ideas how we can protect our Mother Earth. I'm really happy for that. Youngsters have come forward to discuss these particular issues and to solve these particular issues. It's never ending. It's but still students are giving many ideas to they put the conclave for natural disaster and reduction. And for providing this opportunity, I thank our KLE Society's management, our principal, dynamic personality, always he'll be behind the almost all the activities, Dr. Sadananda S. Salgiri and various heads of department, students and faculty. On behalf of all the KLE societies, I express sincere thanks and gratitude for... Thank you. I'm really very proud and happy to say that still there are 50 students are out, they are outside because our the accommodation here and they can accommodate only 250 students here. I'm very happy. This is a wonderful conclave and all this grand success because of you audience and other delegates.
Thank you very much. Give yourself a big round of applause for joining for this conference for natural disaster reduction and disaster. Because so many other subject-oriented seminar conferences more on, we need to think about how to reduce this natural disaster for the future generation, also for ourselves to sustain in this particular area. And today's chief guest really made this as a very conclusive information and also enlightened so many things. And I request all the entire student fraternity and delegates to give him a big round of applause for joining to this particular conference. Natural disaster ಮಿಟಿಗೇಷನ್ ಡೇ ಅಂತ ಹೇಳಿ ಒಂದು ಸಂದರ್ಭದಲ್ಲಿ ಒಂದು ವಿಚಾರ ಸಂಕಿರಣನ ಏರ್ಪಡಿಸಿದರೆ ಇದು ಬಹಳ ಸಂತೋಷವಾದ ಬಹಳ ಮುಖ್ಯವಾದ ಒಂದು ವಿಷಯ. ಏಕೆಂತಂದರೆ ಇವತ್ತು ನಮ್ಮ ಸುತ್ತಮುತ್ತ ಅನೇಕ ರೀತಿಯ ಈ ಪ್ರಕೃತಿ ವಿಕೋಪಗಳನ್ನು ನಾವು ನೋಡ್ತಾ ಇದ್ದೀವಿ. ಈ ಪ್ರಕೃತಿ ವಿಕೋಪಗಳನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಂಡು ನಾವು ಎಷ್ಟು ಮಟ್ಟಿಗೆ ಅದನ್ನು ನಿಭಾಯಿಸ್ತೀವಿ ಅನ್ನೋದು ಬಹಳ ಮುಖ್ಯ ಆಗಿದೆ. ಹಾಗಾಗಿ ಇವತ್ತು ಲ್ಯಾಂಡ್ ಸ್ಲೈಡ್ಸ್ ಇರ್ಬೋದು, ಅರ್ಥ್ಕ್ವೇಕ್ ಇರ್ಬೋದು, ಜ್ವಾಲಾಮುಖಿ ಇರ್ಬೋದು ಮತ್ತು ಕ್ಲೈಮೇಟ್ ಚೇಂಜ್ ಅಂತ ಏನು ಹೇಳ್ತೀವಲ್ಲ, ಇದನ್ನೆಲ್ಲ ನಾವು ನಿಭಾಯಿಸಬೇಕಾದ್ರೆ ನಮ್ಮಲ್ಲಿ ಒಂದು ಆ ದಿಸೆಯಲ್ಲಿ ನಮ್ಮ ಮೈಂಡ್ ಸೆಟ್ ಒಂದು ಚೇಂಜ್ ಆಗಬೇಕೀಗ. ಅದು ಆದಾಗ ನಾವು ಹೆಚ್ಚು ಗಮನ ಕೊಟ್ಟು ನಂತರ ಅದನ್ನು ಮರೆತು ಬಿಡೋದು ನಮ್ಮಲ್ಲಿ ಅದು ವಾಡಿಕೆ ಆಗೋಗ್ಬಿಟ್ಟಿದೆ, ಅದು ಹಾಕ್ಕೂಡ್ದು. ಅದು ಆದ ಮೇಲೆ ಇನ್ನು ಮುಂದೆ ನಾವು ಎಷ್ಟರ ಮಟ್ಟಿಗೆ ಇದನ್ನು ನಿಭಾಯಿಸ್ತೀವಿ, ಏನೇನು ಕಾರ್ಯಕ್ರಮಗಳನ್ನು ಹಾಕೋಬೇಕು. ಉದಾಹರಣೆ ನೋಡಿ, ಈಗ ಕರ್ನಾಟಕದಲ್ಲಿ 2015-16 ಒಂದು ದೊಡ್ಡ ಬರಗಾಲನೇ ಬಂದೋಯಿತು. 100 ಜನ ಅದಕ್ಕೆ ಒಂದಲ್ಲ ಒಂದು ರೀತಿಯಲ್ಲಿ 1000 ಜನ ಅದರಿಂದ ತೊಂದರೆಗೊಳಗಾದರು. ದೇಶಕ್ಕೆ ಮತ್ತು ರಾಜ್ಯಕ್ಕೆ 100,000,000,000 ರೂಪಾಯಿ ಅದರಿಂದ ಖರ್ಚಾಯಿತು ಮತ್ತು ಲಾಸ್ ಕೂಡ ಆಗೋಯಿತು ಮತ್ತು ನೀರಿಗೆ ಆಗಿ ಜನ ತುಂಬ ಆಹಾಕಾರಕ್ಕೆ ಬಿಡಬೇಕಾಯಿತು. ಸೊ ಇದೆಲ್ಲ ನಮಗೆ ಗೊತ್ತಿತ್ತು, ಬರ ಬರುತ್ತೆ, ಬರದಿಂದ ಏನೇನು ಪರಿಣಾಮ ಆಗುತ್ತೆ ಅಂತ. ಆದರೂ ಕೂಡ ನಮ್ಮಲ್ಲಿ ಸಾಕಷ್ಟು ತಯಾರಿಗಳು ಇರಲಿಲ್ಲ. ಸೊ ಈ ತಯಾರಿಗಳು ಇಲ್ಲದೇ ಇದ್ದ ಸಂದರ್ಭದಲ್ಲಿ ವಿಶೇಷವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಇರುವಂಥ ಜನ ಅನೇಕ ತೊಂದರೆಗಳನ್ನು ಅನುಭವಿಸ್ತಾರೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಬರ ಇರ್ಬೋದು, ಭೂಕಂಪ ಇರ್ಬೋದು, ಫ್ಲಡ್ ಇರ್ಬೋದು, ಯಾವುದೇ ಇರಲಿ, ಇವೆಲ್ಲ ಮತ್ತೆ ಮತ್ತೆ ಭೂಮಿ ಮೇಲೆ ಆಗ್ತಲೇ ಇರ್ತವೆ. ಇದು ಆಗುತ್ತೆ ಅನ್ನೋದು ನಮಗೆ ಗೊತ್ತಿರಬೇಕಾದ್ರೆ ಅದಕ್ಕೆ ನಾವು ಪೂರ್ವ ಸಿದ್ಧತೆ ತಯಾರಿನ ಮಾಡ್ಕೊತಾ ಇರೋದು ಬಹಳ ಮುಖ್ಯ. ಸುನಾಮಿ ಆಗಿರ್ಬೋದು, ಅರ್ಥ್ಕ್ವೇಕ್ ಆಗಿರ್ಬೋದು, ಗ್ಲೋಬಲ್ ವಾರ್ಮಿಂಗ್ ಆಗಿರ್ಬೋದು, ಇದಕ್ಕೆಲ್ಲ ರೀಸನ್ ನಮ್ಮ ಆಕ್ಟಿವಿಟೀಸ್ಗಳೇ. ನನ್ನ ಪ್ರಕಾರ ಪ್ರತಿಯೊಂದು ಹ್ಯೂಮನ್ ಆ್ಯಕ್ಟಿವಿಟಿ ಹಿಂದೆ ಒಂದು ಕಾರ್ಬನ್ ಫುಟ್ ಪ್ರಿಂಟ್ ಇದ್ದೇ ಇದೆ. ನಾವು ಫಸ್ಟು ಡಿಸಾಸ್ಟರನ್ನು ಮ್ಯಾನೇಜ್ ಮಾಡೋಕ್ಕಿಂತ ಬದಲು ಅದರ ಆಗೋದನ್ನು ಹೆಂಗೆ ತಡೆಗಟ್ಟಬೇಕು ಅನ್ನೋದು ವಿಚಾರ ಮಾಡಬೇಕು. ಗೌರ್ಮೆಂಟ್ದವರು ಎಷ್ಟೋ ಪಾಲಿಸಿ ಮಾಡಿದ್ದಾರೆ, ಬಟ್ ಇಫೆಕ್ಟ್ ಇಂಪ್ಲಿಮೆಂಟೇಷನ್ ಆಗ್ತಾ ಇಲ್ಲ. ಫಾರ್ ಎಕ್ಸಾಂಪಲ್, ಪ್ಲಾಸ್ಟಿಕ್ ಕ್ಯಾರಿ ಬ್ಯಾಗ್ಸ್ ಯೂಸ್ ಮಾಡಬಾರ್ದು ಅಂತ ಲಾ ಇದೆ, ಬಟ್ ವಾಟ್ ಈಸ್ ದ ಪನಿಷ್ಮೆಂಟ್ ವೆನ್ ಇಟ್ ಈಸ್ ಯೂಸ್ಡ್ ರ್ಯಾಂಪಂಟ್ಲಿ? ಈಗ ಎಲ್ಲ ಓಷನ್ನು ಪ್ಲಾಸ್ಟಿಕ್ ತುಂಬಿಕೊಂಡಿದೆ, ಜಲಚರಗಳು ಸಾಯ್ತಾ ಇದ್ದಾವೆ, ಭೂಮಿ ಫಲವತ್ತತೆ ಕಳ್ಕೊತಾ ಇದೆ. ಒಂದಿಲ್ಲ ಒಂದು ದಿವಸ ನಾವು ಅಂಥ ಭೂಮಿ ಮೇಲೆ ಏನು ಬೆಳೆಯೋಕ್ಕಾಗಲ್ಲ, ಬೆಳೆಯೋದಿಲ್ಲ, ಮಳೆ ಇಲ್ಲ, ನೀರಿಲ್ಲ, ಬದುಕೋದೇ ಕಷ್ಟ ಆಗುತ್ತೆ. ಇದನ್ನೆಲ್ಲ ತಡೆಗಟ್ಟಬೇಕಾದ್ರೆ ನಾವು ಸ್ವಲ್ಪ ಎದ್ದೇಳಬೇಕು, ಗೌರ್ಮೆಂಟು ಪಾಸ್ ಮಾಡಿದ ಪಾಲಿಸಿಗಳನ್ನ ಇಫೆಕ್ಟಿವಾಗಿ ಇಂಪ್ಲಿಮೆಂಟ್ ಮಾಡಬೇಕು.